ಕಾಪಾಡ್ತಿದ್ದೆ. ಅದು ಈ ನನ್ನ ಪ್ರೇತನ್ನ ನನ್ನಿಂದ ದೂರ ಮಾಡ್ತೆ. ಇನ್ನಾದರೂ ಈಗ ನನಗೆ ಶಾಂತ ಆಯಿತು, ಶಾಂತ ಆಯಿತು. ನೀರಿಗೆ ಹೊರಟಿರುವ ಸುರಸುಂದರಿ ಯಾರು ಆಗಿರಬಹುದು? ಇಂತಹ ಸೌಂದರ್ಯದ ರಾಶಿಯನ್ನು ಕಂಡು ಈ ಪ್ರಾಣಿಯ ರಾಜನ ಮನಸ್ಸು ಕಾಮ ತುಷ್ಟೆಯಿಂದ ಆಕರ್ಷಿಸುತ್ತಿದೆ. ಹಲೋ ಈ ಪ್ರಪಂಚದ ವ್ಯಂಜನ ಅದ್ಭುತದ ಸುರಸುಂದರಿ, ನಿನ್ನ ವಿಳಾಸ ಸ್ವಲ್ಪ ತಿಳಿಸುವೆಯಾ? ನನ್ನ ವಿಳಾಸ ತಿಳಿಯೋಕೆ ನೀನ್ಯಾರು? ನೀನೇನು ನನ್ನ ಬಂಧುತ್ವದವನ? ಇಲ್ಲ ತಾನ? ಹೋಗಿ ನೀನ್ ಯಾರಂತಾನೆ ಗೊತ್ತಿಲ್ಲ. ನಿನ್ನಂತವನಿಗೆ ವಿಳಾಸ ತಿಳಿಸಿ ಮಾರಿಯನ್ನು ಮನೆ ಕರ್ಕೊಂಬಂದಂತಾಗುತ್ತೆ. ಪವಿತ್ರ ಬಣಪ್ರಕಾಶನ ಏಕೈಕ ತಂಗಿ, ನೋಡು ಚೆಲ್ಲಿವೆ, ನೀನು ಮನಸ್ಸು ಮಾಡಿದರೆ ನಿನ್ನ ಬಲತನದ ಬಾಳು ಈ ಪ್ರಣಯ ರಾಜನ ಕೃಪೆಯಿಂದ ಸುಖದ ಸುಪ್ರಾಪ್ತಿಗೆಯಲ್ಲಿ ಮಹಾರಾಣಿಯಾಗಿರಬಹುದು. ಸ್ವಲ್ಪ ಯೋಚಿಸು ಬಾಲೆ. ನೋಡು, ಬಾಯ್ ಸ್ವಲ್ಪ ಹಿಡಿತದ ಹಿಡ್ಕೊಂಡು ಮಾತಾಡು. ನಾನು ಬಡವರೇ ಆಗಿರ್ಬೋದು, ಆದ್ರೆ ನೀನು ಕೊಡುವ ಆ ಕಾಣಿಕೆ ನನ್ನ ಎಡಗಾಲು ಚಪ್ಪಲಿ ಧೂಳಿಗೆ ಸಮಾನ. ಈ ಕೀಚ ಕೊಡುಪಿಗೆ ಹೋಗಿಲ್ಲ ರಸ ಪಟ್ಟು ಕಲ್ಲಕ ಮುನ್ನದ ನೀ ತಕ್ಕರ ಬಡ ನಡುವಿನ ಬಾಲೆ, ನನ್ನ ಸೌಂದರ್ಯಕ್ಕೆ ಯಾರು ಸರಿಸ ಆಟಿ ಇಲ್ಲವೆಂದು ನಿಗರಾಡುವೇನೆ. ನೋಡು ಸುಮ್ಮನೆ ಒಲಿಯುವಂತಾಗು. ಈ ಲಕ್ಷ್ಮಿ ಕೈ ಬೀಸಿ ಕಲಿದಾಗ ಕೈ ಹಿಡಿದು ಕೊಲ್ಲುವುದೇ ಬುದ್ಧಿವಂತರ ಲಕ್ಷಣ. ಇಲ್ಲವಾದರೆ ನಿನ್ನ ಮೇಲೆ ಕಾಮ ಬಾಣ ಪ್ರಯತ್ನಿಸಬೇಕಾಗುತ್ತದೆ. ರೇ ಮಿಸ್ಟರ್, ಸ್ವಲ್ಪ ಬಾಯಿ ಹಿಡಿತದಲ್ಲಿ ಇಟ್ಕೊಂಡ ನೋಡಿ. ನೀವು ತಿಳ್ಕೊಂಡಿರೋ ಹಾಗೆ ಅಂತ ಹೆಣ್ಣು ನಾನಲ್ಲ. ಅದಕ್ಕೆ ಹೇಳ್ತಿದ್ದೇನೆ, ಮರ್ಯಾದೆಯಿಂದ ದಾರಿ ಬಿಡಿ, ನಾನು ಹೋಗ್ಬೇಕು. ಪರಿಣಾಮ ನಿನ್ನಂತವರ ಪರಿಣಾಮಕ್ಕೆ ಎದುರುವ ಕಂಡು ಈ ಮನ್ಮಥ ರಾಜ ನಿನ್ನನ್ನು ಅನುಭವಿಸಿದ ಮೇಲೆ ಅದಂತಹ ಪರಿಣಾಮವಾದರೂ ಹಾಕಲಿ ಅನುಭವಿಸಲು ಕಾಮ ಹೆಚ್ಚಿಸಿಕೊಂಡ ಕಾಮ ಪಿಚಾಚಿ. ನೋಡು, ಒಂದು ಹೆಣ್ಣನ್ನ ಈ ರೀತಿ ಮೋಹಿಸುವುದು ಸರಿ. ನೀನ್ ಕೈ ಮುಗಿಕೊಂಡು 5 ಗಂಟೆ ಟೆಂಪರೇಚರ್ ನಿನ್ನ ಶಾಪಕ್ಕೆ ಎದುರುವ ಕಣ್ಣು ನೀನು ಶಾಪ ಮಾಡಲು ಇದು ಪಾಪರ ಯುಗವಲ್ಲ. ನಾನು ಅದನ್ನು ಅನುಭವಿಸಲು ಕಂಸ ಮಹಾರಾಜನೂ ಅಲ್ಲ. ನನ್ನ ಸಾಮ್ರಾಜ್ಯದಲ್ಲಿ ನಿನ್ನಂತಹ ಪಡೆ ಹೆಣ್ಣುಗಳ ಕೂಗು ಆಕ್ರೋಟನ ಈ ಕೇಳುವ ಯಾರು? ಜ್ವಾಲೆಗೆ ಸಿಲುಕಬೇಕಾಗುತ್ತದೆ ಎಚ್ಚರ. ನನ್ನ ಜ್ವಾಲದಿಂದ ತ್ಯಾಗ ತಪ್ಪಿಸಿಕೊಳ್ಳುವ ಭಾರತ. ಏ ಕಾಮ ತುಂಬಿದ ಪಶುವೆ, ನೋಡು, ಇನ್ನೊಂದು ಸಾರಿ ಈ ರೀತಿ ಮಾತಾಡಿದ್ರೆ ಈ ನಿನ್ನ ನಾಲ್ಗೆಯನ್ನು ತುಂಡು ತುಂಡಾಗಿ ಕತ್ತರಿಸಬೇಕಾಗುತ್ತದೆ. ಎಚ್ಚರ. ಮುಚ್ಚು ಬಾಯಿ ಉಚ್ಚಿ ಎಣ್ಣೆ. ಬಡ ಹೆಣ್ಣುಗಳ ಪ್ರಾರ್ಥನೆ ಕೇಳುವ ಈ ಪ್ರಣಯ ರಾಜನ ಸಾಮ್ರಾಜ್ಯದಲ್ಲಿ ಅವರು ಬರೀ ಕೂಗು ಮಾತ್ರ.
ಧರ್ಮದ ಸರ ಬಂದಿರನ್ನು ಬೀಳಿಸಿದರೆ ಬಿಡಿಸಿಕೊಳ್ಳಕ ಯಾರು ಇಲ್ಲ ಎಂದು ತಿಳಿದುಕೊಂಡಾನೆ ಸುವರ್ಣ. ಬಡ ಭಿಕಾರಿ ಕೂಲಿಗೂ ಗತಿ ಇಲ್ಲದಿದ್ದರು ಇಂತಹ ದುಃಖದ ಮಾತಿಗೆ ಏನು ಕಮ್ಮಿ ಇಲ್ಲ. ಬಡವರ ರಕ್ತ ಹೀರಿ ಬಡೀರಿ ಮುಟ್ಟು ಬಂದಿರುವ ಈ ಬಡ ರಾಜಕಾರಣ ಏನಿದ್ದರು ನಿನ್ನಂಥವರು ಈ ನನ್ನ ಮುಂದೆ ಆಟದ ಹೊರತು ಈ ಪ್ರಣಯರಾಜನ ಮುಟ್ಟುವುದು ಅಷ್ಟು ಸುಲಭದ ಮಾತಲ್ಲ ಕಣೋಳು. ಸುವರ್ಗ ಬಚ್ಚ ನರಕ ಯಾತನೆ ನೀಡಲು ಹೀಗೆ ನರಕ ಲೋಕವಲ್ಲ ಕಣೋ ನಾಯಿ. ಇನ್ನು ಈ ಪ್ರಪಂಚದಲ್ಲಿ ಸತ್ಯ ನ್ಯಾಯ ಧರ್ಮ ಇನ್ನು ನಮ್ಮಂತವರ ಪಾಲಿಗೆ ಉಳಿದಿದೆ ಕಣೋ ನಾಯಿ. ನಿಮ್ಮಂತ ನೀಚ ಕದೀಮರಿಗೆ ನಾನೇ ನ್ಯಾಯದ ಕಂಗೋಲೆಯಾಗಿ ನಿನ್ನನ್ನು ಸೆರೆಮನೆಗೆ ಹೋಗುವಂತೆ ಮಾಡಲಿಲ್ಲ. ನಾನು ದುರ್ಗದ ಮಣ್ಣಲ್ಲಿ ಹುಟ್ಟಿರುವ ವೀರ ಮನೆಗರಿ ವಂಚಿತ ಪಾಳೆಗಾರರ ಗಂಡೇ ಅಲ್ಲ. ಅದೇ ವಂಶದಲ್ಲಿ ಹುಟ್ಟಿದ ನಾನು ಕಟ್ಟಿದ ತಲೆಯನ್ನ